नमस्कार फ्रेंड्स, वेलकम टू मै चानल। सो इवत नानु अंकल जात्री होंटे बहुत वर्ष आगे तो होगी इले किलोमीटर आती नोड़प दोस्तर कोलविंद अंकल इपत् किलोमीटर ऐति दोस्तर अंकल बंदे स्वागत बोर्ड हाकार नोड़ सौकार स्नितर फस्टू निम्ग दन जात्रेलू तूर्तान याकंद्रे ऊर अरे भाई इष्ट नन सो अदर सल जात्र नोड़क बंदे नानु बहुत वर्ष आते सनगेल ना बंडी कटक बर्तवी नोड़ी किलो जन गाड़ी हाँ बंद आमेल माराटी किलो जन बंडी हूँ बंदर बर इनगे हम नोड़क बर नोड़ी एस्ट चंद चंद नोड़ रूपये दिन व्यवहार नड़दार माराटो इले नोड़ी स्नितर नमूर ಸ್ನೇಹಿತರೆ ನಮ್ಮ ಬೆಳಗಾವಿ ಜಿಲ್ಲಾ ಅತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ದೊಡ್ಡ ಜನ ಜಾತ್ರೆ ಅಂದ್ರೆ ಇದೆ ಕುಂದರನಾಡ ಜಾತ್ರೆ ಅಂತಾರೆ ಅದಕ್ಕೆ ಸೊ ಅಂಕಲಿಗೆ ಅಡು ಸಿದ್ದೇಶ್ವರದ ಸೊ ಬಹಳಷ್ಟು ದನಗಳು ಕೂಡಿರ್ತಾವೆ ಇಲ್ಲೆಲ್ಲ ಪ್ರತಿ ವರ್ಷ ಏನು ಚಂದ ಚಂದ ಹೂರುಗಳು ಕೂಡಿದಾರಪ್ಪ ಅಂತಂದ್ರೆ ಭಾರಿ ಅದಾವ ನೋಡ್ರಿ ಇಲ್ಲಿ ಹೂರುಗಳನ್ನ ಬೆಳೆಸಿ ಮಾರುವುದು ಅಥವಾ ಬೆಳೆಸಿ ಹೊಲದಾಗ ಒಕ್ಕಲ್ತನ ಮಾಡೋದು ಅಂದ್ರೆ ಅತ್ರ ಗತ್ತ ಬೇರೆ ಇರ್ತೈತಿ ನೋಡ್ರಿ ಇಲ್ಲಿ ಹೆಂಗಿದಾವು ನೋಡ್ರಪ್ಪ ಇಲ್ಲಿ ಫುಲ್ ಬಿಸಿಲೈತಿ ಕೆಲವೊಂದು ಜನ ಏನು ಮಾಡ್ತಾರಪ್ಪ ಅಂತಂದ್ರೆ ಚತ್ತ ಬಡ್ದಿರ್ತಾರೆ ಈ ಥರ ದನಗಳಿಗೆ ಭಾಳ ಬಿಸಿಲು ಬಡಿಬಾರ್ದು ತೊಂದರೆ ಆಗ್ಬಾರ್ದು ಯಾಕಂದರೆ ಕೆಲವೊಂದು ನರಂ ಇರ್ತಾವೆ ಕೆಲವು ಮಂದಿ ಯಾರ ಬಡು ರೈತರು ಇದ್ರಪ್ಪ ಅಂತಂದ್ರೆ ಹಿಂಗೆ ಹೊರಗಡೆ ಕಟ್ಟಿರ್ತಾರೆ ಅಷ್ಟೇ ಬಿಸಿಲಾಗ ಮತ್ತೇನು ಮಾಡಂದೆ ಅವ್ರಿಗೂ ಸೊ ಇರಾಕ ಈ ಥರ ಮೆವ ಎಲ್ಲ ತಂದು ಇಟ್ಕೊಂಡಿರ್ತಾರೆ ರಾತ್ರಿ ಎಲ್ಲ ಇಲ್ಲೇ ಇರ್ತಾರೆ ರೈತರು ನೋಡ್ರಪ್ಪ ಇನ್ನು ಎಳಿ ಹೊರಗಳು ಹೆಂಗದಾವೆ ಇಲ್ಲಿ ಬಿಸಿಲಾಗ ಕುಂತಾವು ನೋಡ್ರಿ ಇಲ್ಲಿ ಚತ್ತ ಬಡದ ಹೆಂಗೆ ಡೆಕೋರೇಷನ್ ಮಾಡಿದ್ದಾರೆ ಹೂರುಗಳನ್ನೆಲ್ಲ ಈ ಅಂಕಲಿಗೆ ಜಾತ್ರೆ ಅನ್ನುವಂಥದ್ದು ಪ್ರತಿ ವರ್ಷ ನಡೀತೈತಿ ಪ್ರತಿ ವರ್ಷನೂ ಈ ದನಗಳ ಜಾತ್ರೆ ಕೂಡ ನಡೀತೈತಿ ಸೊ ಬಹಳಷ್ಟು ದನಗಳು ಕೂಡಿರ್ತಾವೆ ಸಾವಿರ ಗಂಟಲೆ ಸೊ ಅದ್ರಾಗನ ಪ್ರತಿ ಒಂದು ದನಕ್ಕೂ ಭಾರಿ ವ್ಯಾಲ್ಯೂ ಇರ್ತೈತಿ ಯಾಕಂತಂದ್ರೆ ಆ ನಮ್ಮನೆ ತಯಾರು ಮಾಡ್ಕೊಂಡೇ ಬಂದಿರ್ತಾರೆ ಹೂರುಗಳನ್ನೆಲ್ಲ ಸ್ನೇಹಿತರೆ ಫುಲ್ ದನಗಳ ಜಾತ್ರೆ ಎಲ್ಲ ಸುತ್ತ ಹಾಕ್ಕೊಂಡು ಬನ್ನಿ ಸೊ ನಿಮಗೂ ಎಲ್ಲ ತೋರಿಸ್ಕೊಂಡು ಬಂದನು ಸೊ ಏರಿಯಾ ಎಲ್ಲ ನೋಡಿದ್ನಿ 31 ಎಕರೆ ಐತಿ ಟೋಟಲ್ 31 ಎಕರೆದಾಗ ದನಗಳ ಸಂತೆ ಐತಿ ಇನ್ನೊಂದೇನಪ್ಪ ಅಂತಂದ್ರೆ ಪ್ರತಿ ವರ್ಷ ಜಾತ್ರೆಯಾಗ ನಾಟಕಗಳು ಇರ್ತಾವೆ ಸೊ ಈ ವರ್ಷ ಕೂಡ ನಾಟಕ ಬಂದೈತಿ ನೋಡಕತ್ತಿರಲ್ಲ ಇಲ್ಲಿ ನೋಡ್ರಪ್ಪ ಇಲ್ಲಿ ಐತಿ ನೋಡ್ರಿ ಗೌರಿ ಹೋದಳು ಗಂಗೆ ಬಂದಳು ನಾಟಕ ಸರ ನೋಡ್ರಿ ಇಲ್ಲಿ ಈ ಥರ ಬಂಡಿ ಹುಡ್ಕೊಂಡು ಬರ್ತಿದ್ವಿ ನಾವು ಸಣ್ಣಾಗಿದ್ದಾಗ ಸೊ ಪ್ರತಿಯೊಬ್ಬರು ರೈತರು ಕೂಡ ಬಂಡಿ ಈ ಥರ ಮೇವು ಎಲ್ಲ ಹೇರ್ಕೊಂಡು ಈ ಥರ ಬಂಡಿ ಹುಡ್ಕೊಂಡು ಬರ್ತಾರೆ ಸ್ನೇಹಿತರೆ ಇದೇಗೆಲ್ಲ ನಿಮಗೆ ದನಗಳ ಜಾತ್ರೆ ತೋರಿಸ್ಕೊಂಡು ಬಂದೀನಿ ಸೊ ಈಗ ಮೇಲ್ಗಡೆಯಿಂದ ಒಂದು ಸಲ ನಿಮಗೆ ತೋರಿಸ್ತಾ ನೋಡ್ರಿ ಫುಲ್ ವ್ಯೂವ ಈ ವಿಡಿಯೋದಾಗ ಫುಲ್ ಚೆನ್ನಾಗಿ ಕಾಣ್ತದೆ ನೋಡ್ರಿ ಇಲ್ಲಿ ಎಷ್ಟು ದೊಡ್ಡ ಜಾಗ ಐತಿ ನೋಡ್ರಪ್ಪ 31 ಎಕರೆ ಐತಿ ಟೋಟಲ್ ದನಗಳು ಸಂತಿದೆಲ್ಲ ಇನ್ನು ಮಠದ ಕಡೆ ಹೋಗೋಣ ಬರ್ರಿಪ್ಪ ಸ್ನೇಹಿತರೆ ಇವತ್ತು ರವಿವಾರ ಸೊ ಇವತ್ತು ಖಾಲಿ ಇರ್ತೈತಿ ಅಂತೇಳಿ ಬಂದಿದ್ದೀನಿ ಯಾಕಂದ್ರೆ ನಾಳೆ ತೇರ್ ಐತಿ ಸೋಮವಾರ ದಿನ ನೋಡೋಕ್ಕಾಗೋದಿಲ್ಲ ನಮಗೂ ಫ್ರೆಂಡ್ಸ್ ಮೊದಲು ಎಲ್ಲ ಹೊರಗಡೆದ ನೋಡ್ಕೊಂಡು ಬಿಡ್ರಿ ಒಂದ್ಸಲ ಆಮೇಲೆ ಮಠದೊಳಗೆ ಹೋಗೋಣಂತ ಸೊ ತೇರೂ ಇಲ್ಲೇ ಐತಿ ತೇರು ತೋರಿಸ್ತು ನಿಮ್ಗೆ ನೋಡ್ರಪ್ಪ ಇಲ್ಲಿ ತೇರೆಲ್ಲ ರೆಡಿ ಮಾಡಿಟ್ಟರು ಭಾರಿ ಚಂದ ಐತಿ ತೇರು ಮಾತ್ರ ಸೊ ನಾಳೆ ಎಲ್ಲ ಸರಿಯಾಗಿ ಇವತ್ತನ ಎಲ್ಲ ರೆಡಿ ಮಾಡಿ ಇಟ್ಕೊಂಡರು ನಾಳೆ ಸೋಮವಾರ ಸಾಯಂಕಾಲ 4 ಗಂಟೆಗೆ ತೇರ ತೇರ್ನಾಗ ಅಡಿಯೋ ಪದ್ದನ್ನು ಕುಣಿಸಿರ್ತಾರು ಫ್ರೆಂಡ್ಸ್ ಮಠಕ್ಕೆ ಹೋಗ್ಬೇಕಾದ್ರೆ ಇದೆ ಮುಖ್ಯ ದ್ವಾರ ಸೊ ಇಲ್ಲಿಂದನೇ ಒಳಗಡೆ ಹೋಗಬೇಕು ಈಗ ಒಳಗಡೆ ಬಂದನು ಮೇನ್ ದೋರದಿಂದ ಸೊ ಇಲ್ಲಿಂದ ನಿಮಗೆಲ್ಲ ಫುಲ್ ರೌಂಡಾಗಿ ಒಂದು ವಿಡಿಯೋ ತೋರಿಸ್ಕೊಂಡ್ಬಿಡ್ತೀನಿ ನೋಡ್ಕೊಂಡ್ಬಿಡ್ರಿ ಸೊಲೋ ಕೆಲವೊಂದು ಕೆಲಸಗಳೆಲ್ಲ ನಡೆಯಕತ್ತವು ಸೊ ಇಲ್ಲಿ ಗ್ರೀನ್ ಅರ್ವಿ ಕಟ್ಟಿರಲ್ಲ ಇದ್ರೊಳಗಿಂದನೂ ಹೋಗೋದು ಬರೋದು ದಾರಿ ಮಾಡಿರ್ತಾರೆ ಇಲ್ಲೇ ಇತ್ತಿರಲ್ಲ ಇದೆ ಮಠ ಅಂಕಲಿಗೆ ಮಠ ಫುಲ್ಲಾಗಿ ಒಂದು ವಿಡಿಯೋ ನೋಡ್ಕೊಂಡ್ಬಿಡ್ರಿ ಸೊ ಇವೆಲ್ಲ ಮನೆಗಳು ಅಲ್ಲೆಲ್ಲ ಮಠದ ಸ್ವಾಮಿಗಳು ಅವರು ಇವರೆಲ್ಲ ಇರುವಂಥ ಮನೆಗಳು ಮಠಕ್ಕೆ ಹೋಗಿಂತ ಮುಂಚೆ ಒಂದು ಎದುರುಗಡೆ ಒಂದು ಸಣ್ಣ ಗುಡಿ ಇದ್ದಿದ್ದು ಫ್ರೆಂಡ್ಸ್ ಇದೆ ನೋಡ್ರಪ್ಪ ಅಂಕಲಿಗೆ ಅಡಿಯಪ್ಪಜ್ಜನ ಮಠ ಎಷ್ಟು ಚಂದ ಐತಿ ನೋಡ್ರಿ ಯಾಕಂದ್ರೆ 106 ವರ್ಷಗಳು ಹಳೇದು ಇದೆಲ್ಲ ಕಟ್ಟಿದ್ದು ಮತ್ತು ಕೆತ್ತನೆ ಮಾಡಿದ್ದು ಇದೆಲ್ಲ ಕಟ್ಟಿಗೆ ಒಳಗೆ ನೋಡ್ಕೊಂಡ್ಬಿಡ್ರಿ ಎಷ್ಟು ಚಂದ ಐತಿ ಭಾರಿ ಸುಂದರವಾಗಿ ಕೆತ್ತನೆ ಮಾಡಿದರು ಯಾಕಂದ್ರೆ ಹಳೆ ಕಾಲದವ್ರು ಅಂದರು ಅಷ್ಟು ಗಟ್ಟಿಮುಟ್ಟಾಗಿ ಕೆಲಸನ ಮಾಡ್ತಿದ್ರು ಅವರು ಇಲ್ಲೇ ಕಪ್ರಾದು ಹಚ್ಚಿದ್ವಿ ಇವನು ಒಳಗೆ ಹೋಗೋಣ ಇಲ್ಲಿ ನೋಡ್ರಪ್ಪ ಒಳಗಡೆ ಬಂದಿವಿ ದರ್ಶನ ಮಾಡ್ಕೊಂಡ್ಬಿಡ್ರಿ ಎಲ್ಲರೂ ಓಂ ನಮಃ ಶಿವಾಯ ನಮಃ ಇಲ್ಲೇ ಬಲಗಡೆ ಒಂದು ಈಶ್ವರಲಿಂಗ ಇಟ್ಟಿರ್ತಾರೆ ಫ್ರೆಂಡ್ಸ್ ಈಗ ದರ್ಶನ ಮಾಡಿಕೊಂಡು ಈ ಕಡೆ ಹೊರಗೆ ಬಂದೇನು ಸೊ ಇಲ್ಲಿಂದ ನಿಮಗೆಲ್ಲ ಒಂದು ಲುಕ್ ತೋರಿಸ್ತಾನೆ ಮತ್ತೆ ನೋಡ್ಕೊಂಡು ಬಿಡ್ರೆ ಇದೇ ಈಗ ಸ್ವಲ್ಪ ದೂರದಿಂದ ತೋರಿಸಿದ್ನಿ ಸೊ ಈಗ ಸಮೀಪದಿಂದ ತೋರಿಸ್ತಾನು ಇಲ್ಲೇ ಇದ್ರಲ್ಲ ಇದೆ ಮಠ
ಸೊ ಈ ಮಠದ ಹಿಂದಿಗಡೆನೆ ಇನ್ನೊಂದು ಸಮಾಧಿ ಐತಿ ಅಜ್ಜುಗಳದ, ಅದನ್ನು ತೋರಿಸ್ತಾನು. ಇದೆಲ್ಲ ಊಟದ ವ್ಯವಸ್ಥೆ ಮಾಡಿರ್ತಾರೆ ಇಲ್ಲೆಲ್ಲ, ಸೊ ಅದನ್ನು ಕೂಡ ತೋರಿಸ್ತೀನಿ. ಊಟನೂ ಮಾಡೋನು, ಸೊ ನಿಮಗೂ ಎಲ್ಲ ತೋರಿಸ್ತೀನಿ ಊಟದ ವ್ಯವಸ್ಥೆ ಹೆಂಗಂಗಿರ್ತೈತೆಲ್ಲ. ಬರ್ರಿ ಇನ್ನು ಹಿಂದ್ಗಡೆ ಹೋಗುನು. ಈಗ ಹಿಂದ್ಗಡೆ ಬಂದೀವಿ. ಅಜ್ಜರದ ಸಮಾಧಿ ಇರ್ಬೋದು ಇಲ್ಲಿ. ಸೊ ಮೊದಲೆಲ್ಲ ಸ್ವಲ್ಪ ಇಷ್ಟು ಡೆವಲಪ್ ಆಗಿರಕಿಲ್ಲ, ಈಗೆಲ್ಲ ಪೂರ್ತಿ ಬದಲಾವಣೆ ಮಾಡಿ ಡೆವಲಪ್ ಮಾಡ್ಯಾರು ನೋಡ್ರಿ. ಇಲ್ಲಿ ತೋರಿಸ್ತಾನು, ನೋಡ್ಕೊಂಡು ಬಿಟ್ರೆ ಎಷ್ಟು ಸುಂದರವಾಗಿ ಎಲ್ಲ ಮಾಡಿಫೈ ಮಾಡ್ಯಾರು ನೋಡ್ರಪ್ಪ. ಇಲ್ಲಿ ಒಳಗಡೆ ಎಷ್ಟು ಸುಂದರವಾಗಿ ಕಟ್ಯಾರು ಫ್ರೆಂಡ್ಸ್. ಒಂದು ಫುಲ್ ರೌಂಡಾಗಿ ವೀಡಿಯೋ ತೋರಿಸ್ಕೊಂಡ್ಬಿಡ್ತೀನಿ, ನೋಡ್ಕೊಂಡು ಬಿಡ್ರಿ ಎಲ್ಲರೂ. ನೋಡ್ರಿ ಎಷ್ಟು ಅದ್ಭುತವಾಗಿ ಮೇಲುಗಡೆ ಎಲ್ಲ ಸ್ಟ್ರೀಟ್ ಹಾಕಿ ಕಟ್ಟ್ಯಾರು ಫ್ರೆಂಡ್ಸ್. ಹೊರಗಡೆಯಿಂದ ಈ ಥರ ಇರ್ತೈತಿ ಲುಕ್ಕ, ನೋಡ್ಕೊಂಡು ಬಿಡ್ರಿ ಒಂದ್ಸಲ. ಸೊ ಇದು ಮಠ ಐತಲ್ಲ, ಮಠದ ಹಿಂದ್ಗಡೆನೇ ಇತ್ತು ಸಮಾಧಿ ಇರ್ಬೋದು ಅದು ಅಜ್ಜಾರ್ದ. ನೋಡ್ರಪ್ಪ ಇಲ್ಲಿ ಎಲ್ಲ ಥರ ಕಾಯಿಪಲ್ಲೆಗಳು ತಂದಿಟ್ಕೊಂಡಾರು. ಬರೀ ಪ್ಯಾನ್ ನಾವು ಎಲ್ಲರ ಜೊತೆ ಕೂಡಿ ಒಂದು ಸ್ವಲ್ಪ ಪ್ರಸಾದ ತೊಗೊಂಡು ಹೋಗೋಣಂತ. ಹಿಂದೆ ಅನ್ನ ಸಾರ ಮಾಡಿದರು, ಮತ್ತಿಲ್ಲೇ ಜೋಳದ ಅಂಬಲಿ ಮಾಡಿದರು ಎಲ್ಲರಿಗೂ. ಊಟದ ವ್ಯವಸ್ಥೆ ಅಂತರೂ ಭಾರಿ ಜೋರೈತೆ, ಒಂದೇ ಅನ್ನ ಸಾರ ನೋಡ್ರಿ. ಇಲ್ಲಿ ಅಡುಗೆ ಎಲ್ಲ ಇಲ್ಲೇ ಮಾಡಾಕ್ತಾರೋ. ಸೊ ಪ್ರತಿಯೊಬ್ಬರು ಬಂದಿರುವಂಥ ಭಕ್ತಾದಿಗಳಿಗೆ ಮಧ್ಯಾಹ್ನ ಸಾಯಂಕಾಲ ಊಟದ ವ್ಯವಸ್ಥೆ ಇರ್ತೈತಿ ಇಲ್ಲಿ ಜಾತ್ರೆಯಾಗಂತರು. ಸೊ ಎಲ್ಲರೂ ಬಂದು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತಾರೋ. ಊಟ ಮಾಡ್ಕೊಂಡು ಬಂದೇನು ದೋಸ್ತರ, ಜಾತ್ರೆದು ಒಂದು ಸ್ವಲ್ಪ ತೋರಿಸ್ತೇನೆ, ನೋಡ್ಕೊಂಡು ಬಿಡ್ರಿ ಎಲ್ಲ. ನೋಡ್ರಿ ಇಲ್ಲಿ ಎಲ್ಲ ಚುಮ್ಮರಿ ಅಂಗಡಿಗಳೆಲ್ಲ ಬಂದವು ಫುಲ್. ಇನ್ನೂ ಕೆಲವೊಂದು ಅಂಗಡಿಗಳು ತೆಗದಿಲ್ಲ ಇವತ್ತು, ಸೊ ನಾಳೆ ತೇರಿನ ದಿನ ತೆಗಿತಾ ಕಾಣಿಸ್ತೈತಿ ನೋಡ್ರಿ. ಇಲ್ಲಿ ಕಾಣತ್ತದಲ್ಲ ಇದೆಲ್ಲ ಜಾತ್ರೆ ಏರಿಯಾ ಫ್ರೆಂಡ್ಸ್. ಇಲ್ಲೇ ಅಂಕಲಿಯಾಗ ದನಗಳ ಜಾತ್ರೆ ಬಾಜುಕನ ಮಹಾಲಕ್ಷ್ಮಿ ಗುಡಿ ಒಂದೈತಿ, ಅದನ್ನು ತೋರಿಸ್ತೇನೆ ನಿಮಗೆ. ಮುಖ್ಯ ದ್ವಾರ ಮಹಾಲಕ್ಷ್ಮಿ ಗುಡಿ ಇದೆ ಇಲ್ಲೈತಿ ನೋಡಪ್ಪ. ಇದು ಮಹಾಲಕ್ಷ್ಮಿ ಗುಡಿ, ಹೊರಗಡೆ ಬರ್ತೀನಿ. ಸೊ ಅಂಕಲಿಗಾಗ ಐತಿದು, ಈ ಕಡೆ ಸ್ವಲ್ಪ ಹೊರಗಡೆ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಈಗ ಜಾತ್ರೆ ಎಲ್ಲ ಮಾಡ್ಕೊಂಡೇನು ವಾಪಸ್ ಊರಿಗೆ ಹೊಂಟೇನಿ. ಈಗ ಹೋಗುವಾಗ ನಿಮಗೆ ಮೂರು ನಾಲ್ಕು ಗುಡಿಗಳದಾವು, ಅವನು ಎಲ್ಲ ತೋರಿಸ್ತೇನು ಫ್ರೆಂಡ್ಸ್. ಈಗ ಇರ್ನಟ್ಟಿಗೆ ಬಂದೇನು. ಇಲ್ಲಿ ಏಳು ಮುಖದ ದೇವಿ ಅಂತೇಳಿ ಒಂದು ದೇವಿ ಗುಡಿ ಐತೆ, ಅದನ್ನೆಲ್ಲ ತೋರಿಸ್ಕೊಂಡು ಬರ್ತೀನಿ ನಿಮಗೆ. ಸ್ಪೆಷಲಿ ಈ ಗುಡಿಗೆ ಹೆಣ್ಮಕ್ಳು ಭಾಳ ನಡ್ಕೋತಾರು, ಯಾಕಪ್ಪ ಅಂತಂದರೆ ಕೆಲವು ಮಂದಿಗೆ ಮಂಡಿ ನೋವು ಕೀಲು ನೋವು ಇರ್ತದಲ್ಲ ಅಲ್ಲೆಲ್ಲ ಇಲ್ಲಿ ವೈ ಹಾಕಿಸ್ಕೋತಾರೋ ಅಂದರೆ ಉಂಗುರ ಹಾಕಿಸ್ಕೋತಾರೋ, ಅದರಿಂದ ಕಡಿಮೆ ಆಗ್ತಾರಂತ. ಸೊ ಅದಕ್ಕಾಗಿ ಈ ಏಳು ಮುಖದ ದೇವಿ ಭಾಳ ಪ್ರಸಿದ್ಧ ಆಗಿರ್ತಾರೆ ಇಲ್ಲಿ. ಸೊ ಕುಂದ್ರನಾಡ್ದಾಗ ಈ ಏಳು ಮುಖದ ದೇವಿ ಅಂದರೆ ಭಾಳ ಫೇಮಸ್ಸ. ಸೊ ಅಂಕ್ಲಿಗೆ ಮಠ ಇದು, ಭಾಳಷ್ಟು ಜನ ಬರ್ತಾರೆ ಇಲ್ಲಿ ಭಕ್ತಾದಿಗಳು. ಸೊ ಇಲ್ಲಿ ಬಂದವರಿಗೆಲ್ಲ ಕಡಿಮೆ ಆಗ್ತದೆ ಏನೋ ಪ್ರಾಬ್ಲಮ್ ಇದ್ರೂ, ಆ ಥರ ನಂಬಿಕೆ ಐತಿ ಫ್ರೆಂಡ್ಸ್. ಈಗ ನಾವು ರಾಮ ಸಿದ್ದಪ್ಪನ ಗುಡಿಗೆ ಹೊಂಟೇವಿ. ಇಲ್ಲೇ ಕಟ್ನಾಳ್ ಬಾಜುಕನ ರಾಮ ಸಿದ್ದಪ್ಪನ ಗುಡಿ ಐತಿ. ಸೊ ಇದು ಒಂದು ಹಳೆ ಕಾಲದ ಭಾಳ ಫೇಮಸ್ ಆಗಿರುವಂಥ ಗುಡಿ ಇಲ್ಲಿ ಈ ಏರಿಯಾದಾಗ. ಮೊದಲು ಎಲ್ಲ ಹೊರಗಡೆದು ಒಂದು ಸಲ ನೋಡ್ಕೊಂಡು ಬಿಡ್ರಿ, ಹೊಸದಾಗಿ ಗುಡಿ ದ್ವಾರ ಅಥವಾ ಪೌಳಿ ಕಟ್ಟಾಕತ್ತಾರು. ಇದೇ ಮುಖ್ಯ ದ್ವಾರ ನೋಡ್ರಪ್ಪ, ಇಲ್ಲಿ ಗುಡಿ ಸುತ್ತೂರಿಗೆ ಇನ್ನೂ ಪೌಳಿ ಕಟ್ಟಾಕತ್ತಾರು. ಸೊ ಮೊನ್ನೆ ಒಂದು ವಾರ ಆಯಿತು ಜಾತ್ರೆ ಮಾಡಿದರು ಈ ದೇವ್ರದು ರಾಮ ಸಿದ್ದಪ್ಪಂದ ನೋಡ್ರಿಲ್ಲ. ನಾ ಇನ್ನು ಕಟ್ಟಡ ಚಾಲು ಐತಿ, ಸೊ ಕೆಲಸಗಾರರೆಲ್ಲ ಬಂದರು. ಆ್ಯಕ್ಚುಲಿ ಈ ಗುಡಿಗೂ ಬಹಳ ಅಂದರೆ ಬಹಳ ಮಹತ್ವ ಕೊಡ್ತಾರೋ. ಸೊ ಇದು ಬಹಳ ಪ್ರಸಿದ್ಧವಾದಂಥ ಒಂದು ರಾಮಸಿದ್ದೇಶ್ವರ ದೇವಸ್ಥಾನ ಇದು. ಬರೀಪ್ಪ ಇನ್ನ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣಂತ. ರಾಮ ಸಿದ್ದೇಶ್ವರ ಪ್ರಸನ್ನ ಬರದಾರ ನೋಡ್ರಪ್ಪ ಇಲ್ಲಿ. ಸೊ ಇಲ್ಲೇ ಗರ್ಭಗುಡಿ ಓಪನ್ ಮಾಡಿಟ್ಟಾರು, ಒಳಗಡೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ. ಓಂ ನಮ ಶಿವಾಯ. ಹೊರಗಡೆಯಿಂದ ಗುಡಿ ಹೆಂಗೆ ಕಾದಿತ್ತು ಅನ್ನೋದು ಒಂದು ಲುಕ್ ನೋಡ್ಕೊಂಡು ಬಿಡ್ರಿ ಈಗ ನೋಡ್ರಿ. ಇಲ್ಲಿ ಗುಡಿ ಎಡಗಡೆ ಮತ್ತು ಇನ್ನೂ ಪೌಳಿ ಕಟ್ಟಿಲ್ಲ, ಎಡಗಡೆ ಅಥವಾ ಎದುರುಗಡೆ. ಸೊ ಈಗ ಬಲಗಡೆ ಆಮೇಲೆ ಹಿಂದ್ಗಡೆ ಅಷ್ಟೇ ಆಗೈತಿ, ಇದ್ರದ್ದು ತಯಾರಿ ನಡೆಸಿದಾರು. ಸೊ ಮೊದಲೆಲ್ಲ ಹಿಂದ್ಗಡೆ ಮತ್ತು ಬಲಗಡೆ ಇಲ್ಲಿ ನೋಡ್ರಿ ಎಲ್ಲ ಕಟ್ಕೊಂಡರು, ಅದೆಲ್ಲ ಮುಗಿದ ತಕ್ಷಣ ಇಲ್ಲೂ ಕಟ್ತಿರ್ಬೋದು. ಆಮೇಲೆ ಇಲ್ಲಿ ನೋಡ್ರಿ ಇಲ್ಲಿ ಏನೇನೋ ಪೂಜೆ ಮಾಡ್ಯಾರು, ಇದ್ರ ಬಗ್ಗೆ ನನಗಂತೂ ಗೊತ್ತಿಲ್ಲ ಅಷ್ಟೊಂದು ಫ್ರೆಂಡ್ಸ್. ಈಗ ಇನ್ನೊಂದು ಕಟ್ನಾಳ್ ಮಠಕ್ಕೆ ಹೊಂಟೇನು ನಾನೀಗ. ಇಲ್ಲೈತೆ ನೋಡ್ರಿ ಇದು ಎಂಟ್ರೆನ್ಸ್, ಇದು ಪ್ರತಿ ವರ್ಷ ಜಾತ್ರೆನ ಆಗ್ತೈತಿ. ಸೊ ಅದ್ರದ್ದು ಒಂದು ತೇರು ಎಳಿತೈತಿ ಇಲ್ಲೈತೆ ನೋಡ್ರಿ, ತೋರಿಸ್ತೇನೆ ನಿಮ್ಗೆ ಇದು ತೇರ. ಸೊ ಇಲ್ಲೂ ಎಲ್ಲ ಡೆವಲಪ್ಮೆಂಟ್ ನಡೆದೈತಿ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಕೆಲಸ ನಡೆದೈತಿ. ಸೊ ಇಲ್ಲೆಲ್ಲ ಫಸ್ಟ್ ಮನೆಗಳಿದ್ದು ಸ್ವಾಮಿಗಳು ಇರು ಎಲ್ಲ ವಾಸಸ್ಥಳ. ಸೊ ಅವನ್ನೆಲ್ಲ ತೆಗೆದಾರೆ ಈಗ, ಗೌರ್ಮೆಂಟ್ ಕಡೆಯಿಂದ 3 ಕೋಟಿ ಏನೋ ಶ್ಯಾಂಕ್ಷನ್ ಆಗಿತ್ತ. ಸೊ ಈಗೆಲ್ಲ ಅಭಿವೃದ್ಧಿ ಕೆಲಸ ನಡೆದೈತಿ. ಇಲ್ಲೇ ಸ್ವಾಮಿಗಳ ಸಮಾಧಿ ಐತಿ ಕೆಳಗಡೆ, ತೋರಿಸ್ತೇನೆ ನಿಮಗೆ.
ಮೊದಲು ಮೇಲ್ಗಡೆ ಗುಡಿಯೆಲ್ಲ ನೋಡ್ಕೊಂಡ್ಬಿಡ್ರಿ, ಬಾಗಿಲ ಹಾಕಿರ್ತಾರೆ. ಇಲ್ಲಿ ಕೆಳಗೊಂದು ಕಿಂಡ್ ಐತಿ, ಅದ್ರಾಗ ತೋರಿಸ್ತೀನಿ ನಿಮ್ಗೆ. ನೋಡ್ರಪ್ಪ ಇಲ್ಲಿ ಎಷ್ಟು ಚೆಂದ ಮಾಡ್ಯಾರೋ. ಇಲ್ಲಿಂದ ನೋಡಿದ್ರೆ ಅಜ್ಜಾರದು ಮೂರ್ತಿ ಎಲ್ಲ ಕಾಣ್ತೈತಿ. ಇಲ್ಲೇ ಸಮಾಧಿ ಮಾಡಿದ್ರು ಅವರು. ಸೊ ಭಾರಿ ಚೆಂದ ಮಾಡ್ಯಾರ. ಒಳಗಡೆ ಅಂದರೂ ಇಷ್ಟು ತಂಪೈತ್ಲ, ಬಟ್ ಈಗ ಗೇಟ್ ಹಾಕ್ಯಾರೋ. ಒಳಗೆ ಹೋಗಿ ಕುಂತ್ರೆ ಭಾರಿ ಫ್ರಿಜ್ದೊಳಗೆ ಕುಂತಾಗುತ್ತದೆ, ಅಷ್ಟು ತಂಪು ಇರ್ತೈತಿ. ಸೊ ಮೇಲ್ಗಡೆ ಆ ಥರ ಗುಡಿ ಕಟ್ಟಿದಾರು ನೋಡ್ರಲ್ಲ, ಎಷ್ಟು ಚೆಂದ ಮಾಡ್ಯಾರಂತ. ಇದು ಒಬ್ಬ ಸ್ವಾಮಿಗಳ ಸಮಾಧಿನ ಇಲ್ಲಿ ನೋಡಕತ್ತಿರಲ್ಲ. ಇದು ಕಲ್ಯಾಣ ಮಂಟಪ, ಇಲ್ಲೂ ಬಹಳಷ್ಟು ಮದುವೆಗಳಾಗ್ತವೆ. ಸೊ ಆಮೇಲೆ ಇಲ್ಲೆಲ್ಲ ಈ ದುರಸ್ತಿ ಕೆಲಸ ನಡೆದೈತಿ. ಸದ್ಯಕ್ಕೀಗ ಸ್ವಾಮಿಗಳೆಲ್ಲ ಈ ಬಿಲ್ಡಿಂಗ್ದೊಳಗೆ ಇರ್ತಾರೋ. ಸೊ ವಾಸ ಮಾಡ್ಕೊತ ಇದೆ ನೋಡ್ರಪ್ಪ ಕಲ್ಯಾಣ ಮಂಟಪ, ಎಲ್ಲ ಕಿಲಿ ಹಾಕಿದಾರು. ಈ ಕಡೆಯಿಂದ ಒಂದು ವ್ಯೂ ತೋರಿಸ್ಕೊಂಡು ಬಿಡ್ತೀನಿ ಫುಲ್, ಎಲ್ಲರಿಗೂ ನೋಡ್ಕೊಂಡು ಬಿಡ್ರಿ. ಇಲ್ಲೂ ಪ್ರತಿದಿನ ಊಟದ ವ್ಯವಸ್ಥೆ ಇರ್ತೈತೆ ಅಂತ ಕಾಣಿಸ್ತೈತಿ, ಊಟ ಮಾಡಿದ್ವಿ ನಾವು ಬಂದು. ಫ್ರೆಂಡ್ಸ್ ಎಲ್ಲ ತೋರಿಸ್ಕೊಂಡು ಬಂದೀನಿ ನಿಮ್ಗೆ. ಇದೇ ಥರ ವೀಡಿಯೋಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಥ್ಯಾಂಕ್ ಯು.